ಮಹಿಳಾ ಒಕ್ಕೂಟದ ಸಂಘಟನೆಯೊಂದು ಜನರಿಗೆ ಸಹಾಯ ಮಾಡುವ ಉದ್ದೇಶದಿಂದ ನಿರ್ಗತಿಕರಿಗೆ ಜಿಲ್ಲಾಧಿಕಾರಿಗಳಿಂದ ಆಹಾರ ಕಿಟ್ಗಳಿಗಾಗಿ ಮನವಿ ಸಲ್ಲಿಸುತ್ತಿದ್ದು ಮನವಿ ಸಲ್ಲಿಸಲು ಜನರು ಗುಂಪು ಗುಂಪಾಗಿ ಸೇರುತ್ತಿರುವ ದೃಶ್ಯ ರಾಯಚೂರಿನಲ್ಲಿ ಕಂಡುಬಂದಿದೆ. ಸಂಘಟನೆಯು ನಿರ್ಗತಿಕ ಮಹಿಳೆಯರ ಪರವಾಗಿ ಕೆಲಸ ಮಾಡುತ್ತಿದ್ದು ಇವರಿಗೆ ಸಹಾಯ ಹಸ್ತ ಚಾಚಬೇಕೆಂದು ನಮ್ಮ ಸಂಘಟನೆಯಿಂದ ಜಿಲ್ಲಾಧಿಕಾರಿಗಳಿಗೆ ಈ ಮೊದಲು ನಾವು ಮನವಿ ಸಲ್ಲಿಸಿದ್ದೇವೆ. ಆಗ ಕೇವಲ 100 ಜನರಿಗೆ ಮಾತ್ರ ಜಿಲ್ಲಾಧಿಕಾರಿಗಳು ಆಹಾರ ಕಿಟ್ಗಳನ್ನು ಒದಗಿಸಿಕೊಟ್ಟಿದ್ದರು. ನಮ್ಮ ಸಂಘಟನೆಯಲ್ಲಿ ಒಟ್ಟು 2400 ಜನ ಸದಸ್ಯರಿದ್ದು ಈಗ ಉಳಿದ ಸದಸ್ಯರು ಕೂಡ ಸಂಕಷ್ಟದಲ್ಲಿದ್ದು ಅವರಿಗೂ ಕೂಡ ಆಹಾರ ಕಿಟ್ಗಳನ್ನು ಕೊಡುವಂತೆ ಒತ್ತಾಯಿಸಿ ಮನವಿ ಪತ್ರವನ್ನು ಬರೆಯುತ್ತಿದ್ದೇವೆ. ಹಾಗಾಗಿ ನಿರ್ಗತಿಕ ಮಹಿಳೆಯರ ಪಟ್ಟಿ ತಯಾರಿಸಿ ಅವರಿಂದ ಹಸ್ತಾಕ್ಷರ ಮಾಡಿಸಿಕೊಳ್ಳುತ್ತಿದ್ದೇವೆ ಎಂದು ದಲಿತ ಪರ ಮಹಿಳಾ ಒಕ್ಕೂಟದ ಕಾರ್ಯದರ್ಶಿ ಶಿವಲಿಂಗಮ್ಮ ಹೇಳುತ್ತಾರೆ. ನಮ್ಮ ಸಂಘಟನೆಯಲ್ಲಿ ನಾವು ಎಲ್ಲ ನಿರ್ಗತಿಕಂತ ಮಹಿಳೆಯರಿಗೆ ಒಳಗಾಗಿರುವಂತ ಮಹಿಳೆಯರಿಗೆ ಕೆಲಸ ಮಾಡ್ತೀವಿ. ಇವಾಗ ಕೊರೋನಾ ಲಾಕ್ಡೌನ್ ಇರೋದ್ರಿಂದ ಎಲ್ಲ ಜನರಿಗೆ ನಮಗೆ ಬಿಸಿ ಲೆಟರ್ ಕೊಡ್ತಿದ್ದೀವಿ. 2400 ಜನ ಇದ್ದಾರೆ. ಎಲ್ಲರಿಗೂ ಕೊಡ್ತಾರ? ಈಗ ಆಲ್ರೆಡಿ ನಾವು ಅವ್ರ ಮನವಿ ಪತ್ರ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ನಮ್ಮ ಊರು ಆಲ್ರೆಡಿ ಕೊಟ್ಟಿದೀವಿ. ಅದಕ್ಕೆ 100 ಜನಕ್ಕೆ ಮಾತ್ರ ಸಿಕ್ಕಿದೆ, ಇನ್ನು ಮಿಕ್ಕಿರೋ ಜನಕ್ಕೆ ಸಿಕ್ಕಿಲ್ಲ ಸರ್. ಏನೇನು ಕೊಟ್ಟಿದ್ದಾರೆ 100 ಜನಕ್ಕೆ? ಅದರಲ್ಲಿ 1 ಕೆಜಿ ಅಕ್ಕಿ, 1 ಕೆಜಿ 1 ಕೆಜಿ ಬೇಳೆ, 1 ಕೆಜಿ ಸಕ್ಕರೆ, ಖಾರ, ಉಪ್ಪು, ಅರಿಶಿನ ಪುಡಿ ಇಷ್ಟೆಲ್ಲ ಕೊಟ್ಟಿದ್ದಾರೆ ಸರ್. ಯಾರು ಕೊಟ್ರಮ್ಮ? ಡಿಸಿ ಸಾಹೇಬರು ಕೊಟ್ಟಿದ್ದಾರೆ. ರೈಟ್. ಇನ್ನು ಗುಂಪು ಗುಂಪಾಗಿ ಸೇರಿರುವ ಮಹಿಳೆಯರಲ್ಲಿ ಒಬ್ಬರನ್ನ ಕೇಳಿದಾಗ ತಮ್ಮ ಸಂಕಷ್ಟವನ್ನ ತೋಡಿಕೊಂಡ ಮಹಿಳೆಯೊರ್ವರು ತಾವು ದಿನಗೂಲಿ ಮಾಡಿಕೊಂಡು ಜೀವನ ಸಾಗಿಸುವವರಾಗಿದ್ದು ಈಗ ಯಾರೋ ಸಹಾಯ ಮಾಡುತ್ತಾರೆಂದು ಇಲ್ಲಿಗೆ ಬಂದಿದ್ದೇವೆ. ಒಂದು ಹೊತ್ತಿನ ಊಟಕ್ಕೂ ಪರದಾಡಬೇಕಾದ ಪರಿಸ್ಥಿತಿ ಇರುವುದರಿಂದ ಯಾರಿಂದಲಾದರೂ ಸಹಾಯ ಸಿಗಬಹುದೆಂದು ಬಂದಿದ್ದೇವೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಉಪವಾಸ ಇರಕತ್ತಾರ, ಅದ್ರ ಸಲ್ಲಾಗ ಇವರು ಸಾಹೇಬರು ಯಾರು ಕೊಡ್ತಾರ ಅಂತ ಹೇಳಿದ್ರಿ. ಅದ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರೆ ಬರಕತ್ತೀವಿ. ಏನು ಕೊಡ್ತೀನಿ? ಮತ್ತೆ ಅದೇ ಅಕ್ಕಿ, ಬ್ಯಾಳೆ, ಎಣ್ಣೆ, ಅದು ಏನನ್ನ ಕೊಡ್ತಾರ ಅಂತ ಹೇಳಿದ್ರಿ. 3 ದಿನ ನಿಂದ ಕೊಡಕತ್ತಾರ ಅಂತ ನನ್ಗೆ ಗೊತ್ತಾಗಿಲ್ಲ. ಇವತ್ತು ಗೊತ್ತಾಗದ ಅದ್ರ ಸಲ್ಲಾಗ ಬಂದಿದ್ರಿ. ನಮ್ಮ ಮನೆಯಾಗ ಭಾಳ ಕಷ್ಟ ಆಯ್ತ್ರಿ. ಸಾಮಾಜಿಕ ಕಳಕಳಿಯ ಮಧ್ಯೆ ಸಾಮಾಜಿಕ ಅಂತರ ಮಾಯವಾಗಿದ್ದು ಇದೇ ಸಂದರ್ಭವನ್ನು ಬಳಸಿಕೊಂಡು ಕೊರೋನಾ ತನ್ನ ಕೈಚಳಕವನ್ನು ತೋರಿಸಿಬಿಟ್ಟರೆ ಮೊದಲೇ ಒಂದು ಹೊತ್ತಿನ ಊಟಕ್ಕಾಗಿ ಪರದಾಡುತ್ತಿರುವ ಈ ಬಡ ಕುಟುಂಬದ ಸದಸ್ಯರ ಗತಿ ಏನಾಗಬೇಡ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಕೂಡಲೇ ಈ ವಿಷಯವಾಗಿ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಂಡು ಬಡ ಜನರಿಗೆ ಸಹಾಯ ಮಾಡಲಿ ಎಂಬುದೇ ನಮ್ಮ ಆಶಯವಾಗಿದೆ.